ನಿಮಗೆ ಮೋಸ ಮಾಡಿದವರು ತಿರುಗಿ ಮತ್ತೆ ಸಿಹಿ ಮಾತುಗಳ ನಾಡಿ ನಿಮ್ಮಲ್ಲಿ ಬಂದರೆ ಎಚ್ಚರವಿರಲಿ. ವಿಷದ ಹಾವು ಎಷ್ಟು ಬಾರಿ ಪೊರೆ ಕಳಚಿದ್ರೂ ಅದರ ವಿಷ ಹಾಗೇ ಇರುತ್ತೆ. ನೊಂದ ಜೀವಕ್ಕೆ ಮಾತ್ರ ಗೊತ್ತು ರಾತ್ರಿ ನಿದ್ರೆ ಇಲ್ಲದೆ ಕಳೆಯೋದು ಎಷ್ಟು ಕಷ್ಟ ಅಂತ. ಬದುಕಿನಲ್ಲಿ ನಾವು ಯಾರನ್ನು ದ್ವೇಷಿಸಬೇಕಿಲ್ಲ. ಒಳ್ಳೆಯವರಿಂದ ಒಳ್ಳೆತನ ಕಲಿಯೋಣ, ಕೆಟ್ಟವರಿಂದ ಪಾಠ ಕಲಿಯೋಣ. ನನ್ನದಲ್ಲದ ಲೋಕದಲ್ಲಿ ನನ್ನವರ ಹುಡುಕಾಟ, ಸ್ವಾರ್ಥದ ಸಂಬಂಧಗಳ ಜೊತೆ ಭಾವನೆಗಳ ಮಾರಾಟ. ಬೆಳಿಗ್ಗೆ ಗುಡ್ ಮಾರ್ನಿಂಗ್, ರಾತ್ರಿ ಗುಡ್ ನೈಟ್, ಸಮಯಕ್ಕೆ ಸರಿಯಾಗಿ ಊಟ, ಮಧ್ಯದಲ್ಲಿ ಹೇಗಿದೀಯಾ, ಎಲ್ಲಿದೀಯಾ, ಹುಷಾರು, ನಗ್ತಾ ಇರು. ಈ ತರ ಹೇಳೋರಿದ್ರೆ ಇದಕ್ಕಿಂತ ಖುಷಿ ಇನ್ನೇನ್ ಬೇಕು? ಹಣೆ ಬರೆದ ನಿನಗೆ ಸರಿಪಡಿಸಲು ಆಗುತ್ತಿಲ್ಲ ಅಂದ್ಮೇಲೆ ಬರೆಸಿಕೊಂಡ ನಾನು ಹೇಗೆ ತಾನೇ ಸರಿದೂಗಿಸಿ ಜೀವನ ನಡೆಸಲಿ ಭಗವಂತ? ಒಳ್ಳೆಯ ಗುಣಕ್ಕೆ, ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ಕಾಲ ಬರಲೇಬೇಕು, ಬಂದೇ ಬರುತ್ತೆ. ಅಲ್ಲೇವರೆಗೂ ನಾವು ಕಾಯಲೇಬೇಕು. ಅಂದುಕೊಂಡಂತೆ ಬದುಕಲು ತುಂಬಾ ಹಣ ಬೇಕು, ಹೊಂದಿಕೊಂಡು ಬದುಕಲು ಒಳ್ಳೆಯ ಗುಣ ಸಾಕು. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ. ನನ್ನ ಪಯಣದ ಒಂಟಿತನದಲ್ಲಿ ನನಗೆ ಬೇಸರವಿಲ್ಲ. ದಣಿದಾಗ ನಿಲ್ಲುವೆ, ಹಸಿದಾಗ ತಿನ್ನುವೆ, ಬೇಸರವೆನಿಸಿದಾಗ ಮೌನವಾಗಿರುವೆ. ನನ್ನ ಅವಶ್ಯಕತೆಗೆ ನನಗ್ ನಾನೇ. ಧನವಂತನು ಸಮುದ್ರ ಇದ್ದಂತೆ, ಒಬ್ಬರ ದಾಹವನ್ನು ಕೂಡ ತೀರಿಸುವುದಿಲ್ಲ. ಗುಣವಂತನು ಬಾವಿ ಇದ್ದಂತೆ, ಊರಿನಲ್ಲಿ ಎಲ್ಲರ ದಾಹವನ್ನು ತೀರಿಸ್ತಾನೆ. ನಮ್ಮನ್ನು ಪ್ರೀತಿಸಿ ಗೌರವಿಸುವವರಿಗೆ ಮಾತ್ರ ನಮ್ಮ ಸಮಯ ಮೀಸಲಿರಲಿ. ಹೊಗಳಿಕೆಯ ಮಾತನ್ನು ಕೇಳಿ ಮೈ ಮರೆಯಬೇಡಿ, ಯಾಕಂದ್ರೆ ಹೊಗಳಿಕೆಯ ಹಿಂದೆ ಹೊನ್ನ ಶೂಲವು ಇರಬಹುದು. ನೆನಪಿಡಿ, ಯಾರು ನಿಮ್ಮ ಜೊತೆ ಹೃದಯದಿಂದ ಮಾತಾಡ್ತಾರೋ ಅವರ ಜೊತೆ ಬುದ್ಧಿವಂತಿಕೆಯಿಂದ ಮಾತನಾಡಿ, ಹೃದಯದಿಂದಲೇ ಮಾತನಾಡಿ. ನಂಬಿ ಅನುಭವಿಸುವುದಕ್ಕಿಂತ ಅನುಭವಿಸಿ ನಂಬುವುದೇ ಶಾಶ್ವತ ಮತ್ತು ಸತ್ಯ.